హాయ్ ఎవ్రీవన్, వెల్కమ్ బ్యాక్ టు ద ఛానల్ దందనా క్రియేషన్స్. ఫ్రెండ్స్, ఇవతను బార్డర్ క్రోషా కుచ్చే డిజైన్తో వస్తుంది. సింపుల్ బార్డర్ డిజైను, బిగినర్స్ హాకోబోదు, ಎಲ್ಲರೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. 11 ನಂಬರ್ ಕ್ರೋಷಾ ನೀಡಲ್ ತೊಗೊಂಡಿದ್ದೀನಿ, 10 ಆದರೂ ನಡೆಯುತ್ತೆ ಫ್ರೆಂಡ್ಸ್. ಇದಕ್ಕೆ ಆ್ಯಸ್ ಯೂಶಲ್ ಆರಳೆ ದಾರ ತೊಗೊಂಡು ಗಂಟು ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಜಿಗ್ಜಾಗ್ ಸರಿಯಾಗಿಲ್ಲ ಅಂದರೆ ಸ್ವಲ್ಪ ಬಟ್ಟೆನ ಫೋಲ್ಡ್ ಮಾಡಿಬಿಟ್ಟು ನೀವು ಹಾಕ್ಕೋಬೋದು. ನೋಡಿ, ಇಲ್ಲೂ ಕೂಡ ಸ್ವಲ್ಪ ಸರಿಯಾಗಿ ಹಾಕಿಲ್ಲ ಜಿಗ್ಜಾಗು. ಸೊ ಯಾವಾಗಲೂ ಅಷ್ಟೇ, ಸಾರಿಗೆ ಜಿಗ್ಜಾಗು ಸ್ಟ್ರೈಟಾಗಿ ನೀಟಾಗಿರಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗ್ ನೋಡಿ, ಎರಡು ಸತಿ ಸಿಂಗಲ್ ಕ್ರೋಷೆ ಮಾಡ್ಕೊಳ್ಳೋಣ. ಸೊ ಒನ್ ಟೈಮು, ಮತ್ತು ಇನ್ನೂ ಒನ್ ಟೈಮು ಪಕ್ಕದಲ್ಲೇ ಅಲ್ಲೇ ಸಿಂಗಲ್ ಕ್ರೋಷೆ ಮಾಡ್ಕೊಳ್ಳೋಣ. ಸೊ ಟೂ ಟೈಮ್ಸ್ ಮಾಡ್ಕೋಬೇಕು. ಟೂ ಟೈಮ್ ಸಿಂಗಲ್ ಕ್ರೋಷೆ ಮಾಡಿ ಆದಮೇಲೆ ಅಲ್ಲಿಂದ ಒನ್ ಚೈನ್ ಹಾಕಿ ಮತ್ತು ಒಂದು ಚೈನ್ ಅಷ್ಟು ಗ್ಯಾಪ್ ಬಿಟ್ಟು ಮತ್ತೆ ಒಂದು ಸಿಂಗಲ್ ಕ್ರೋಷೆ ಮಾಡ್ತೀನಿ. ಸೊ ಬೇಸ್ ಲೈನ್ ಫ್ರೆಂಡ್ಸ್, ಇದು ಒನ್ ಚೈನ್ ಹಾಕಬೇಕು, ಒಂದು ಸಿಂಗಲ್ ಕ್ರೋಷೆ ಮಾಡಬೇಕು. ಒನ್ ಚೈನ್ ಹಾಕಬೇಕು, ಒಂದು ಸಿಂಗಲ್ ಕ್ರೋಷೆ, ಒನ್ ಚೈನ್ ಮತ್ತು ಆ ಒನ್ ಚೈನ್ ಅಷ್ಟು ಗ್ಯಾಪು, ಅಂದರೆ ಒನ್ ಟೂ ಪಾಯಿಂಟ್ಸ್ ಅಷ್ಟು ಗ್ಯಾಪ್ ಬಿಟ್ಟುಬಿಟ್ಟು ಮತ್ತೆ ಸಿಂಗಲ್ ಕ್ರೋಷೆ. ಸೊ ಮತ್ತೆ ಒನ್ ಚೈನ್, ಕರೆಕ್ಟಾಗಿ ಗ್ಯಾಪ್ ಬಿಡಿ ಫ್ರೆಂಡ್ಸ್, ಯಾಕಂದರೆ ಅದು ಫ್ರಿಲ್ಸ್ ಬಂದುಬಿಡುತ್ತೆ ಲಾಸ್ಟ್ ಸ್ಟೆಪ್ಪಲ್ಲಿ ನಿಮಗೆ. ಸೊ ಇಲ್ಲಿ ಒನ್ ಚೈನ್ ಹಾಕಿಬಿಟ್ಟು ಗ್ಯಾಪ್ ಬಿಡೋಣ. ಸೊ ಎರಡು ಚೈನ್ ಆದರೂ ಹಾಕ್ಕೋಬೋದು, ಇಲ್ಲ ಒಂದು ಚೈನು ಸಾಕಾಗುತ್ತೆ. ಕರೆಕ್ಟಾಗೆ ಗ್ಯಾಪ್ ಬಿಟ್ಬಿಡ್ಬೇಕು ನಾವು. ಬಿಟ್ಟು ಒಂದು ಸಿಂಗಲ್ ಕ್ರೋಷೆ, ಒಂದು ಚೈನ್, ಒಂದು ಸಿಂಗಲ್ ಕ್ರೋಷೆ, ಒಂದು ಚೈನ್. ಸೊ ಇದೇ ರೀತಿ ಬೇಸ್ ಲೈನ್ ಪೂರ ಹಾಕ್ಕೊಂಡು ಹೋಗಬೇಕು. ಸೊ ಒಂದು ಚೈನ್, ಒಂದು ಸಿಂಗಲ್ ಕ್ರೋಷೆ. ಸೊ ಈ ರೀತಿ ಪೂರ್ತಿ ಸ್ಯಾರಿ ಮಾಡ್ಕೊಂಡು ಹೋಗೋಣ. ಈ ಥರ ಸ್ಟಿಫಾಗಿ ನೀಟಾಗಿ ಬರುತ್ತೆ. ಫುಲ್ ಹಾಗೆ ಹಾಕ್ಕೊಂಡು ಲಾಸ್ಟಲ್ಲಿ ಒಂದು ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕಿ ಕಟ್ ಮಾಡಿ ತೆಗ್ದಿದ್ದೀನಿ. ಈ ರೀತಿ ಕಾಣಿಸುತ್ತೆ. ಸೆಕೆಂಡ್ ಸ್ಟೆಪ್ ಫ್ರೆಂಡ್ಸ್, ಇಲ್ಲಿ ಸಿಂಗಲ್ ಕ್ರೋಷೆ ಮಾಡಿದ್ದೀನಿ ನಾಟ್ ಹಾಕಿಬಿಟ್ಟು. ನೋಡಿ, ಇವಾಗ ನಾವಿಲ್ಲಿ ಒಂದು ಚೈನು ಒಂದು ಸಿಂಗಲ್ ಕ್ರೋಷೆ ಮಾಡಿರ್ತೀವಿ ಅಲ್ವಾ, ಇಲ್ಲೊಂದು ಎಕ್ಸ್ಟ್ರಾ ಸಿಂಗಲ್ ಕ್ರೋಷೆ ಮಾಡ್ಕೊಂಡಿರ್ತೀನಿ. ಸ್ಟಾರ್ಟಿಂಗ್ ಎರಡು ಸಲ ಸಿಂಗಲ್ ಕ್ರೋಷೆ ಮಾಡಿದ್ವಿ ಅಲ್ಲ, ಅಲ್ಲೊಂದು ಸಿಂಗಲ್ ಕ್ರೋಷೆ ಮಾಡಿದೆ. ಇವಾಗ ಒಂದು ಚೈನ್ ಗ್ಯಾಪಲ್ಲಿ ಸ್ಟಾರ್ಟಿಂಗು ಒನ್ ಚೈನ್ ಗ್ಯಾಪ್ ಒಳಗಡೆ ಒಂದು ಸಿಂಗಲ್ ಕ್ರೋಷೆ ಮಾಡ್ಕೊಳ್ಳೋಣ. ಇದು ಒನ್ ಚೈನ್ ಗ್ಯಾಪ್. ಸೊ ಅಲ್ಲಿ ಒಂದು ಸಿಂಗಲ್ ಕ್ರೋಷೆ ಮಾಡ್ತಾ ಇದ್ದೀನಿ. ಅಲ್ಲಿಂದ ಒನ್ ಚೈನ್, ಟೂ ಚೈನ್ ಹಾಕಿ ಸೂಜಿ ಮೇಲೆ ಒನ್ ಟೈಮ್ ದಾರ ಸುತ್ತಕೊಳ್ಳೋಣ. ಟೂ ಚೈನ್ಸ್ ಹಾಕಿಬಿಟ್ಟು ಸೂಜಿ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಸೇಮ್ ಒನ್ ಚೈನ್ ಗ್ಯಾಪಲ್ಲೇ, ನಾನು ಯಾವುದ್ರಲ್ಲಿ ಟೂ ಚೈನ್ ತೊಗೊಂಡೆ ಅದೇ ಇದರಲ್ಲಿ ಹೋಗಿ ದಾರನ ತಂದು, ಎರಡು ದಾರ ಇರುತ್ತಲ್ವ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಷೆ ಮಾಡ್ತೀನಿ. ಸ್ಟಾರ್ಟಿಂಗ್ ಮಾತ್ರ ಟೂ ಚೈನು ಒನ್ ಡಬಲ್ ಕ್ರೋಷೆ ಮಾಡ್ತೀನಿ ಫ್ರೆಂಡ್ಸ್, ಸ್ಟಿಫ್ನೆಸ್ಗೋಸ್ಕರ ಅಷ್ಟೇ. ಮತ್ತೆ ಒನ್ ಚೈನ್ ಹಾಕೋಣ, ಸೂಜಿ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ ಒನ್ ಚೈನ್ ಗ್ಯಾಪಲ್ಲಿ ಒಂದು ಕಂಬನ ಮಾಡ್ಕೊಳ್ಳೋಣ. ಸೊ ಇದು ಅಷ್ಟೇ, ಸ್ಟಾರ್ಟಿಂಗ್ ಬೇಸಲ್ಲಿ ಒನ್ ಚೈನ್ ಒನ್ ಸಿಂಗಲ್ ಕ್ರೋಷೆ, ಒನ್ ಚೈನ್ ಒನ್ ಸಿಂಗಲ್ ಕ್ರೋಷೆ. ಇಲ್ಲಿ ಸೆಕೆಂಡ್ ಸ್ಟೆಪ್ಪಲ್ಲಿ ಒನ್ ಚೈನ್ ಒನ್ ಡಬಲ್ ಕ್ರೋಷೆ, ಒನ್ ಚೈನ್ ಒನ್ ಡಬಲ್ ಕ್ರೋಷೆ ಅಷ್ಟೇ. ಸೆಕೆಂಡ್ ಸ್ಟೆಪ್ಪು ಕೂಡ ತುಂಬ ಈಸಿ. ಫಸ್ಟ್ ಸ್ಟೆಪ್ಪು ಈಸಿ, ಸೆಕೆಂಡ್ ಸ್ಟೆಪ್ಪು ಈಸಿ. ಒನ್ ಚೈನ್ ಹಾಕೋಣ, ಸೂಜಿ ಮೇಲೆ ದಾರ ಸುತ್ತಕೊಂಡು ಆ ಒನ್ ಚೈನ್ ಗ್ಯಾಪಲ್ಲೇ ಬೇಸ್ ಒನ್ ಚೈನ್ ಗ್ಯಾಪಲ್ಲಿ ಒಂದು ಕಂಬ ಮಾಡೋಣ. ಮತ್ತು ಒನ್ ಚೈನ್, ಸೂಜಿ ಮೇಲೆ ದಾರ ಸುತ್ತಕೊಂಡು ಒಂದು ಕಂಬ. ಫ್ರೆಂಡ್ಸ್, ಇದು ತುಂಬ ಈಸಿ, ತುಂಬ ಬಿಗಿನರ್ಸ್ ಕೂಡ ಹಾಕ್ಕೋಬೋದು. ಬಟ್ ಲುಕ್ ಮಾತ್ರ ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬ ಎಲಿಗೆಂಟ್ ಲುಕ್ಕು ಫ್ರೆಂಡ್ಸ್, ನಿಮಗೆ ಆಫೀಷಿಯಲ್ಸ್ಗೂ ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಯಾಕಂದರೆ ತುಂಬ ಬೀಡ್ಸು ಯೂಸ್ ಆಗೋಲ್ಲ, ತುಂಬ ಹೆವಿ ವರ್ಕು ಅಲ್ಲ, ತುಂಬ ಸಿಂಪಲ್ಲು ಅಲ್ಲ, ಒಂದು ನೀಟ್ ಎಲಿಗೆಂಟ್ ಡಿಸೈನ್ ಅನ್ಬೋದು. ಸೊ ವರ್ಕು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಬೇಸ್ ಲೈನು ಒನ್ ಚೈನ್ ಒಂದು ಸಿಂಗಲ್ ಕ್ರೋಷೆ, ಸೆಕೆಂಡ್ ಸ್ಟೆಪ್ಪು ಒನ್ ಚೈನ್ ಒಂದು ಕಂಬ ಡಬಲ್ ಕ್ರೋಷೆ ಅಷ್ಟು ಹಾಕಿ. ಸೊ ಒನ್ ಚೈನ್ ಎಕ್ಸ್ಟ್ರಾ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ಎಂಡ್ ಮಾಡ್ತೀನಿ. ಸ್ಟಾರ್ಟಿಂಗ್ ಕೂಡ ಹಾಗೆ ಮಾಡಿದ್ದೀನಿ, ಒನ್ ಚೈನ್ ಎಕ್ಸ್ಟ್ರಾ ಮಾಡಿ ಇಲ್ಲಿ ಕಟ್ ಮಾಡಿಬಿಟ್ಟು ನಮ್ಮ ಸೈಡ್ ದಾರ ಎಳ್ಕೊಳ್ಳೋಣ, ಟೈಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಆಯಿತು ಫ್ರೆಂಡ್ಸ್. ಇದು ಸ್ವಲ್ಪ ಉದ್ದ ತೋರಿಸ್ತಾ ಇದ್ದೀನಿ, ಅಂದರೆ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ. ಇವಾಗ ಈ ರೀತಿ ಸೆಕೆಂಡ್ ಸ್ಟೆಪ್ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ. ಥರ್ಡ್ ಸ್ಟೆಪ್ಪಲ್ಲಿ ನಾವು ಬೀಡ್ಸ್ನ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಮೀಡಿಯಮ್ ಸೈಜ್ ತೊಗೋತಾ ಇದ್ದೀನಿ. ಯಾರಿಗೆ ಇದು ಸ್ವಲ್ಪ ಕಷ್ಟ ಆಗುತ್ತೆ ಹಾಕೋಕ್ಕೆ, ನೀವು ಸ್ಮಾಲ್ ಕೂಡ ತೊಗೋಬೋದು. ಇದು ಇಲ್ಲಾಂದರೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ, ಇದು ಸಖತ್ ಲುಕ್ ಬರುತ್ತೆ.
ಸೊ ಬೀಡ್ಸ್ ಯಾರಿಗೆ ಇಷ್ಟು ದೊಡ್ಡದು ಬೇಡ ಅನಿಸುತ್ತೆ ಅವರು ಚಿಕ್ಕ ಸೈಜ್ ಕೂಡ ಈ ಥರ ಪೋನ್ಸ್ ಇಟ್ಕೋಬೋದು. ಆ್ಯಸ್ ಯೂಶಲ್ ಆರಲೆ ದಾರನ್ನೇ ತೊಗೊಂಡಿದ್ದೀನಿ. ಸೊ ಗಂಟು ಹಾಕಿ ಇಟ್ಕೊಂಡಿದ್ದೆಲ್ಲ, ಸ್ಟಾರ್ಟಿಂಗ್ ಟೂ ಚೈನು ಒಂದು ಕಂಬ ಮಾಡಿದ್ವಿ ಅಲ್ಲ, ಅಲ್ಲಿ ಒಂದು ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಆದಮೇಲೆ ನೋಡಿ ಅಲ್ಲಿ ಒಂದು ಲಾಕ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಒಂದು ಕಂಬ ಆದಮೇಲೆ ಒಂದು ಚೈನ್ ಗ್ಯಾಪ್ ಇರುತ್ತೆ ಅಲ್ವಾ, ಆ ಚೈನ್ ಗ್ಯಾಪಲ್ಲಿ ಮತ್ತೆ ಒಂದು ಸಿಂಗಲ್ ಕ್ರೋಷೆ ಮಾಡ್ತೀನಿ. ಸ್ಟಾರ್ಟಿಂಗ್ ಒಂದು ಸಿಂಗಲ್ ಕ್ರೋಷೆ ಅದು ಲಾಕ್ಗೋಸ್ಕರ. ಇವಾಗ ಒಂದು ಚೈನ್ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಷೆ ಮಾಡಿ ಮತ್ತೆ ಒಂದು ಚೈನ್ ಟೂ ಚೈನ್ ಹಾಕ್ಕೊಳ್ತೀನಿ. ಟೂ ಚೈನ್ ಆದ ತಕ್ಷಣ ನೀಡಲ್ನ ಹಾಗೆ ಇಟ್ಕೊಳ್ಳಿ, ಲೆಫ್ಟ್ ಹ್ಯಾಂಡಿಂದ ಬೀಡ್ನ ಈ ಸೈಡ್ ತೊಗೊಳ್ಳೋಣ. ಇವಾಗ ಪ್ರತಿ ಕಂಬದ ಮೇಲೂ ಒಂದೊಂದು ಬೀಡ್ ಬರುತ್ತೆ ಫ್ರೆಂಡ್ಸ್. ಬೀಡ್ನ ಈ ಸೈಡ್ ತೊಗೊಂಡು ನೋಡಿ ಆ ಬೀಡ್ನ ಸೂಜಿ ಒಳಗಡೆ ಹಾಕಬೇಕು. ನೀಡಲ್ನ ಬೀಡ್ ಒಳಗಡೆನ ಪಾಸ್ ಮಾಡಬೇಕು. ನೋಡಿ ಬೀಡ್ನ ಒಳಗಡೆ ಹಾಕ್ಕೊಂಡು ಸೂಜಿ ಹಾಗೆ ಇರಲಿ. ಒನ್ ಟೈಮ್ ದಾರ ಸುತ್ತಕೊಳ್ಳೋಣ ಸೂಜಿ ಮೇಲೆ. ಬೀಡ್ ಹಾಕಿದ ಮೇಲೆ ಒನ್ ಟೈಮ್ ದಾರ ಸುತ್ತಕೋತೀನಿ. ಇವಾಗ ನಾನು ಎಲ್ಲಿ ತೊಗೊಂಡಿದ್ನೋ ಅಲ್ಲೇ ನೋಡಿ ಅದೇ ಗ್ಯಾಪಲ್ಲಿ, ಸ್ಟಾರ್ಟಿಂಗ್ ಮಾತ್ರ ಟೂ ಚೈನ್ ಎಕ್ಸ್ಟ್ರಾ ಹಾಗೆ ಹಾಕ್ತೀವಿ, ಮಿಕ್ಕಿದ ಕಡೆ ಎಲ್ಲ ನಾರ್ಮಲ್ ಕಂಬ. ಅದೇ ಪ್ಲೇಸಲ್ಲಿ ಹೋಗಿ ದಾರನ ತೊಗೊಂಡು ಬಂದು ಆ ದಾರನ ಫುಲ್ಲು ನೀಡಲ್ಲಿಂದ ಈ ಬೀಡನ್ನ ಪಾಸ್ ಮಾಡಿಕೊಂಡು ಆ ದಾರನ ಎಳ್ಕೋಬೇಕು. ಸೊ ಇವಾಗ ನಮಗೆ ಎಳ್ಕೊಂಡ ಮೇಲೆ ಮೂರು ದಾರ ಇರುತ್ತೆ ನೀಡಲ್ ಮೇಲೆ. ಸ್ಟಾರ್ಟಿಂಗ್ ಎರಡು ದಾರನ ಒನ್ ಮಾಡ್ಕೊಳ್ಳೋಣ, ಮತ್ತು ಇನ್ನು ಎರಡು ದಾರನ ಇವಾಗ ಒನ್ ಮಾಡ್ಕೊಳ್ಳೋಣ. ಸೊ ನಾರ್ಮಲ್ ಡಬಲ್ ಕ್ರೋಷನೆ, ಮತ್ತು ಫಸ್ಟ್ ಬೀಡನ್ನ ಹಾಕ್ಕೊಳ್ಳೋದು ಆ ಥರ. ಸೊ ಇವಾಗ ಒನ್ ಚೈನ್, ಟೂ ಚೈನ್, ತ್ರೀ ಚೈನ್ ಹಾಕೋಣ. ಸೊ ತ್ರೀ ಚೈನ್ ಹಾಕಿಬಿಟ್ಟು ಇಲ್ಲಿ ಟೂ ಚೈನು ಕಂಬದ ಮಧ್ಯೆ ಗ್ಯಾಪ್ ಇರುತ್ತೆ ನೋಡಿ ಈ ಥರ, ಆ ಗ್ಯಾಪಲ್ಲಿ ನನ್ನ ನೀಡಲ್ ಹಾಕಿದಾರನ್ ತಂದು ಎರಡು ದಾರ ಸೇರಿ ಒನ್ ಮಾಡ್ಕೊಳ್ತೀನಿ, ಒಂದು ಪಿಕೋ ಮಾಡ್ಕೊಳ್ತೀನಿ. ಸೊ ಬೀಡ್ ಮೇಲೆ ಪಿಕ್ಔಟ್ ಬರೋ ಥರ ಮಾಡ್ಕೋಬೇಕು, ಮತ್ತು ಸೂಜಿಗೆ ಬೀಡನ್ನ ಹಾಕ್ಕೋಬೇಕು. ಇವಾಗ ನೀಡಲ್ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ ಗ್ಯಾಪಲ್ಲಿ, ನೆಕ್ಸ್ಟ್ ಒನ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕ್ತೀನಿ, ದಾರನ ತೊಗೊಂಡು ಬಂದು. ಸೊ ಬೀಡನ್ನ ಪಾಸ್ ಮಾಡ್ಕೊಳ್ಳೋಣ. ಫಸ್ಟು ಪಾಸ್ ಮಾಡಿಕೊಂಡು ಸ್ವಲ್ಪ ಉದ್ದು ಎಳ್ಕೋಬೇಕು. ಇವಾಗ ಎರಡು ದಾರ ಒನ್ ಮಾಡ್ಕೊಳ್ಳೋಣ, ಮತ್ತೆರಡು ದಾರನ ಒನ್ ಮಾಡ್ಕೊಳ್ಳೋಣ, ಮತ್ತಿವಾಗ ಕಂಬ ಆಯ್ತಲ್ವಾ, ತ್ರೀ ಚೈನ್ ಹಾಕೋಣ. ತ್ರೀ ಚೈನ್ನ ಹಾಕಿ, ಸೊ ಇಲ್ಲಿ ಗ್ಯಾಪ್ ಇರುತ್ತೆ ಬೀಡ್ ಮೇಲೆ ಬರೋ ಥರ ನಾವು ಪೀಕೋ ಮಾಡ್ಕೊಳ್ಳೋಣ. ದಾರನ ತೊಗೊಂಡು ಬಂದು ಎರಡು ದಾರ ಸೇರಿ ಒಂದು ಮಾಡ್ಕೊಳ್ಳೋದು. ಮತ್ತು ಇದೇ ಥರ ಫ್ರೆಂಡ್ಸ್ ಪ್ರತಿಯೊಂದು ಕಡೆನೂ ಒಂದು ಬೀಡನ್ನ ನೀಡಲ್ಗೆ ಹಾಕಬೇಕು, ಸೂಜಿ ಮೇಲೆ ದಾರ ಸುತ್ತಕೊಂಡು ನೆಕ್ಸ್ಟ್ ಚೈನ್ ಗ್ಯಾಪಿಗೆ. ಸೊ ಇಲ್ಲಿ ಒಬ್ಬೊಬ್ರಿಗೆ ಏನಾಗುತ್ತೆ ಫ್ರೆಂಡ್ಸ್, ಆ ಫ್ರಿಲ್ಸ್ ಬಂದ್ಬಿಡುತ್ತೆ. ಯಾಕೆ ಅಂದರೆ ಇದು ಏನು ಸ್ಟಾರ್ಟಿಂಗು ಸ್ವಲ್ಪ ಗ್ಯಾಪ್ ಕರೆಕ್ಟಾಗಿ ಬಿಡಬೇಕು, ಒಂದು ಚೈನು ಒಂದು ಸಿಂಗಲ್ ಕ್ರೋಷೆಯಲ್ಲಿ ಗ್ಯಾಪ್ ತುಂಬ ಹತ್ರ ಆಗಿಬಿಟ್ರೆ ಸ್ವಲ್ಪ ಕಂಜೆಸ್ಟ್ ಅನಿಸ್ಬಿಡುತ್ತೆ. ಆವಾಗ ನೀವೇನು ಮಾಡ್ತೀರಾ, ದೊಡ್ಡ ಸೈಜ್ ಬೀಡ್ ತೊಗೊಳ್ಳೋದು ಬದಲು ಚಿಕ್ಕ ಸೈಜ್ ಬೀಡ್ನ ತೊಗೊಂಬಿಡಿ. ಸೊ ಅಂಥವ್ರಿಗೆ ಈಸಿ ಆಗುತ್ತೆ. ಇಲ್ಲ ಕರೆಕ್ಟಾಗಿ ನಾವು ಹಾಕ್ತೀವಿ ಅಂದರೆ ಈ ಸೈಜ್ ಬೀಡು ತುಂಬ ಲುಕ್ ಬರುತ್ತೆ ಡಿಸೈನ್ಗೆ. ಸೊ ಎರಡು ಕೂಡ ನೀವು ಸೇಮ್ ಡಿಸೈನ್ಗೆ ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಪಿಕೋ ಮಾಡ್ಕೊಳ್ಳೋದು. ಇನ್ನೂ ಒಂದೇನು ಫ್ರೆಂಡ್ಸ್, ಇದು ಪೇಸ್ಟಲ್ ಕಲರ್ಸ್ ಸ್ಯಾರೀಸ್ಗೆ ಪೇಸ್ಟಲ್ ಕಲರ್ಸ್ನ ಯೂಸ್ ಮಾಡಬೇಕಾದ್ರೆ ಸಿಲ್ವರ್ ಮೆಟಲ್ ಬೀಡ್ಸ್ನ ಯೂಸ್ ಮಾಡಿ, ಇಲ್ಲಾಂದರೆ ಪರ್ಲ್ಸ್ನ ಯೂಸ್ ಮಾಡಿ, ತುಂಬ ಲುಕ್ ಕೊಡುತ್ತೆ. ಟ್ರೆಡಿಷ್ನಲ್ ಸಿಲ್ಕ್ ಸ್ಯಾರೀಸ್ಗೆ, ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಗೋಲ್ಡ್ ಕಲರ್ ಬೀಡ್ಸ್ನ ಯೂಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಡಿಸೈನ್ನ ಟ್ರೈ ಮಾಡಿ ಫ್ರೆಂಡ್ಸ್, ಸಕ್ಕದಾಗಿ ಕಾಣಿಸುತ್ತೆ. ಬಾರ್ಡರ್ ಡಿಸೈನು ತುಂಬ ಲೆಂತಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ವಿತೌಟ್ ಕುಚ್ಚು ನಿಮಗೆ ತೋರಿಸ್ತಾ ಇರೋದು. ಸೊ ಕುಚ್ಚು ಬೇಕಂದರೆ ಇದರಲ್ಲಿ ಪ್ಲೇಸ್ ಅನಿಸಿದ್ರೆ, ನಿಮಗೆ ಬೇಕನ್ಸಿದ್ರೆ ಆ ಪೀಕೋ ಮಧ್ಯದಲ್ಲಿ ಒಂದೊಂದು ಕಟ್ಕೋಬೋದು, ಬಟ್ ಕಂಜಸ್ಟ್ ಅನಿಸುತ್ತೆ. ಇದು ವಿತೌಟ್ ಕುಚ್ಚು ಡಿಸೈನೇ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲಿ ನಿಮಗೆ ಕುಚ್ಚು ಬೇಕೋ ಅಲ್ಲಿ ಪೀಕೋ ಹಾಕೋದು ಬದಲು ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ನೀವು ಕುಚ್ಚು ಬೇಕಂದರೆ ಕಟ್ಕೋಬೋದು.
ಇಲ್ಲಾಂದರೆ ಹಾಗೇ ಚೆನ್ನಾಗಿರುತ್ತೆ ಇದು ವಿತೌಟ್ ಕುಚ್ಚು ಡಿಸೈನೆಡ್ ಬಾರ್ಡರ್ ಡಿಸೈನ್ ಇದು. ಸೊ ನೋಡಿ ಈ ಥರ ಒಂದು ಕಂಬ ಮಾಡೋದು, ವಿತ್ ಬೀಡ್ ಇಟ್ಕೊಂಡು ಕಂಬ ಮಾಡಿ ತ್ರೀ ಚೈನ್ ಹಾಕಿ ಪೀಕೊ ಮಾಡ್ಕೊಳ್ಳೋದು. ಸೊ ಈ ರೀತಿ ಬರುತ್ತೆ ನಿಮಗೆ, ತುಂಬ ಸ್ಟಿಫ್ನೆಸ್ ಕೊಡುತ್ತೆ ಫ್ರೆಂಡ್ಸ್, ತುಂಬ ಸ್ಟಿಫಾಗಿ ಸಕ್ಕದಾಗಿ ಕಾಣಿಸುತ್ತೆ ಡಿಸೈನ್ ಮಾತ್ರ. ಸೊ ಈ ರೀತಿ ನೀಟಾಗೆ ಫುಲ್ ಡಿಸೈನ್ ಹಾಕ್ಕೊಂಡು ಹೋಗೋಣ. ಸೊ ನೋಡಿ ಇವಾಗ ಪೂರ್ತಿ ಹಾಕಿ ನಾನು ಎಂಡ್ ಕೂಡ ಮಾಡಿದ್ದೀನಿ. ಸೊ ಎಂಡಿಂಗ್ ಮಾಡಿದ್ದೀನಿ, ಎಂಡ್ ಮಾಡಿಬಿಟ್ಟು ಎಕ್ಸ್ಟ್ರಾ ಥ್ರೆಡ್ಸ್ನ ಗಮ್ ಪೇಸ್ಟ್ ಮಾಡಿಬಿಟ್ಟು ಕಟ್ ಮಾಡಿದ್ದೀನಿ. ಸೊ ಫೈನಲ್ಲಾಗೆ ಈ ರೀತಿ ಬಾರ್ಡರು ಇಷ್ಟು ದೊಡ್ಡದಾಗಿ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಇದಕ್ಕೆ ಪ್ರೈಸ್ ಬಂದು ಫ್ರೆಂಡ್ಸ್ ನೀವು 450 to 550 ಚಾರ್ಜ್ ಮಾಡ್ಬೋದು. ವರ್ಕ್ ಇರುತ್ತೆ, ಸ್ಮಾಲ್ ವರ್ಕು, ಬಟ್ ಟೈಮ್ ಕೂಡ ತೊಗೊಳುತ್ತೆ, ಪ್ರತಿ ಸ್ಟೆಪ್ ಹಾಕಬೇಕಲ್ಲ. ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ. ಬೀಡ್ಸ್ ಇದು ದೊಡ್ಡದನ್ಸಿದ್ರೆ ಚಿಕ್ಕದನ್ನ ಯೂಸ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.